ನೋಡಿ ಯಾರ್ಯಾರ ದೃಷ್ಟಿಯಲ್ಲಿ ಏನೇನು ಕಾಣುತ್ತೆ ಅದೇ ಕಾಣೋದು. ಗೋಪುರಗಳನ್ನ ಮಸೀದಿ ಮಾದರಿಯಲ್ಲಿದೆ ಅಂತ ಹೇಳಿದಂತ ಪ್ರತಾಪ್ ಸಿಂಹನಿಗೆ ಬಹುಶಃ ಅವನ ಪ್ರಜ್ಞೆ ಏನಾಗ್ತಾ ಇದೆ ಅಂತ ಕೇಳಬೇಕಾಗುತ್ತೆ. ನೋಡಿ, ಒಂದು ಸಾರ್ವಜನಿಕರ ಬಳಕೆಗಾಗಿ ಪ್ರಯಾಣಿಕರ ತಂಗುದಾಣ ಏನು ನಿರ್ಮಾಣ ಆಗಿದೆ, ಇದು ಸರ್ಕಾರಿ ಆಸ್ತಿ. ಅದು ಯಾರು ಮಾಡ್ಯಾರೆ, ಅದರ ವಿನ್ಯಾಸ ಯಾರು ಕೊಟ್ರು, ಇದೆಲ್ಲ ನೋಡಿದೆ. ಗೋಪುರ ತರ ಕಾಣುವಂತದೆಲ್ಲ ಸಾಬರ್ದು ಅಂತ ಹೇಳಂಗಿದ್ರೆ ಈಗ ಇನ್ನೇನೇನು ಹೊಡಿಯಕ್ ಹೋಗ್ತಾರೆ ನೋಡೋಣ. ವಿನಾಕಾರಣ ನಾವು ಸೃಷ್ಟಿ ಮಾಡೋದಲ್ಲ, ಸರ್ಕಾರಿ ಆಸ್ತಿ ಅದರ ಸಂರಕ್ಷಣೆ ಮಾಡೋದು ನಮ್ಮ ಹೊಣೆ. ಅದನ್ನ ಹಾಳು ಮಾಡ್ಬೇಕು ಅನ್ನೋದು ಮುಂದಾಗಿದ್ರೆ ಅದಕ್ಕೆ ಜನ ತೀರ್ಮಾನ ಕೊಡ್ತಾರೆ ಬಿಡಿ.